ಮಂದಿರ ದಸರಾ ಮಂಟಪ ಸಮಿತಿಯ 106ನೇ ವರ್ಷದ ಹೃದಯ ತುಂಬಿದ ಕಲಾಕಾರಿಣಿ. ಈ ಬಾರಿ ಶ್ರೀಮದ್ ಭಾಗವತ ದಶಮ ಸ್ಕಂದ ಪೂರ್ವಾರ್ಧದ 14 ಮತ್ತು 15ನೇ ಅಧ್ಯಾಯದಿಂದ ಆಯ್ದ ಶ್ರೀಕೃಷ್ಣನಿಂದ ಕಾಳಿಕ ಮಂಡನ ಎಂಬ ಕಥಾ ಸಾರಾಂಶವನ್ನು ಈ ಭವ್ಯ ಮಂಟಪದಲ್ಲಿ ಅಳವಡಿಸಲಾಗಿದೆ. ಒಮ್ಮೆ ಪಕ್ಷಿರಾಜನಾದ ಗರುಡನು ತನ್ನ ವೈರಿಗಳಾದ ಸರ್ಪ ಸಂತತಿಯನ್ನು ನಾಶ ಮಾಡುವ ಛಲದಿಂದ ನಾಗರುಗಳ ಭಕ್ಷಣೆಗೆ ತೊಡಗುತ್ತಾನೆ. ಗರುಡನ ಭಯದಿಂದ ಸರ್ಪಗಳೆಲ್ಲ ಸೇರಿ ಸರದಿಯಂತೆ ಗರುಡನಿಗೆ ಆಹಾರ ನೀಡುತ್ತೇವೆ ಎಂಬ ಒಪ್ಪಂದ ಮಾಡಿದರು. ಕಾಳಿಂಗ ಎಂಬ ಸರ್ಪದ ಸರಣಿ ಬಂದಾಗ ಆಹಾರ ನೀಡಲು ನಿರಾಕರಿಸುತ್ತಾನೆ. ಕ್ರೋಧಗೊಂಡ ಗರುಡನು ಕಾಳಿಂಗನ ಮೇಲೆ ದಾಳಿ ಮಾಡುತ್ತಾನೆ. ಸೋತ ಕಾಳಿಂಗನು ಸೌಕರ್ಯ ಮುನಿಯ ಆಶ್ರಮದ ಬಳಿ ಯಮುನಾ ನದಿಯಲ್ಲಿ ನೆಲೆಸುತ್ತಾನೆ. ಯಮುನೆಯು ವಿಷಪೂರಿತವಾಗುತ್ತಾನೆ. ಇದನ್ನರಿತ ಶ್ರೀಕೃಷ್ಣನು ಕಾಳಿಂಗನನ್ನು ಮರ್ದಿಸುವ ಪುಣ್ಯ ಕಥೆಯನ್ನು ತಮ್ಮ ಮುಂದೆ ಈಗ ಪ್ರಸ್ತುತಪಡಿಸುತ್ತಿದ್ದೇನೆ. ತ್ರಿಲೋಕಗಳು ಕಂಟಕಗಳನ್ನು ಕಳೆದುಕೊಂಡು ಶಾಂತತೆಯೇ ಆವಿರ್ಭವಿಸಿದಂತೆ ಶಾಂತಿ ನೆಮ್ಮದಿಯಿದೆ ಈ ತಾಣ. ಆಹಾ ಆಹಾ, ಇಂತಹ ಸುವಾಸನೆ ಇಂದ್ರನ ಉದ್ಯಾನವನವನ್ನೇ ನಾಚಿಸುವಂತಿದೆ. ಅದು ಅದು ಅಲ್ಲಿ ಜಲಚರಗಳು, ಅಗಣಿತ ಮೃಗಗಳು ಚಂದವಾಗಿ ವಿಹರಿಸುತ್ತಿದೆ. ಅವುಗಳನ್ನೇ ಭಕ್ಷಿಸುವೆ.
ಭಂಗಪಡಿಸಲು ನಿನಗೆಷ್ಟು ಧೈರ್ಯ? ನಿನ್ನ ಅವಸಾನಕ್ಕೆ ನೀನೇ ಆಹ್ವಾನವಿತ್ತಿರುವೆ. ನಿನ್ನನ್ನು ಈಗಲೇ ಶಪಿಸುತ್ತೇನೆ. ಸ್ವಾಮಿ, ತಪೋನಿಧಿಗಳೇ, ಶಪಿಸದಿರಿ ಮಹಾತ್ಮರೇ. ಎಲ್ಲವನ್ನೂ ಅರಿತಿರುವ ತಪಸ್ವಿಗಳು ತಾವು. ಈ ಪಾಮರನನ್ನು ಮನ್ನಿಸಿ. ಪಕ್ಷಿರಾಜ ಗರುಡನೇ, ನಿನ್ನ ತಪ್ಪನ್ನು ನೀನೇ ಅರಿತಿರು. ನನ್ನ ತಪೋಭಂಗ ಮಾಡಿದ ನಿನ್ನನ್ನು ಈ ಕಾಳಿಂದಿ ತೀರಕ್ಕೆ ನಿರ್ಬಂಧಿಸುತ್ತೇನೆ. ಆಗಲಿ ಮಹರ್ಷಿಗಳೇ, ಇದು ನಾನು ಶಪಥಗಿರಿಯುತ್ತಿರುವೆ. ಇನ್ನೆಂದು ಈ ಕಾಳಿಂದಿ ತೀರಕ್ಕೆ ಬರಲಾರೆನು. ನನಗೆ ಇನ್ನು ಯಾರ ಭಯವೂ ಇಲ್ಲ. ಆ ಬಲಿಷ್ಠ ಗರುಡನು ಇತ್ತ ಬರುವಂತಿಲ್ಲ. ನನಗೆ ಯಾರು ಸರಿಸಾಟಿ? ಅಗಾಧ ಭೋಜನವನ್ನು ಭಕ್ಷಿಸಿ ಇಲ್ಲೇ ಸ್ಥಿರವಾಗಿ ನೆಲೆಸುವೆ. ಕೃಷ್ಣ, ಮೇಘಶ್ಯಾಮನೆ, ಗಮನಿಸಿರುವೆಯ? ಇನ್ನೇಕೆ ಈ ಕಾಳಿಂದಿ ತೀರವು ಎಂದಿನಂತಿಲ್ಲ? ಜಲಪ್ರಾಶನ ಮಾಡಿದ ಗೋಪಬಾಲರು, ದೇವಾಂಶ ಸಂಭೂತ ಗೋವುಗಳು ಆರ್ತನಾದಗೈಯುತ್ತಿರುವರಲ್ಲ. ಅಗ್ರಜ ಬಲರಾಮ, ಕರಾಳವೂ ಆತ, ಕಾರ್ಕೋಟಿಕ ತುಂಬಿದ ಕಾಳಿಂಗನು ಗರುಡನಿಗೆ ಭಯಪಟ್ಟು ಈ ಯಮುನೆಯಲ್ಲಿ ನೆಲೆಸಿರುವನು. ಕಾಳಿಂಗನನ್ನು ಗಮನಿಸದ ಹೊರತು ಯಾವುದೇ ಜೀವಿಯು ಹಿಡಿಯಲಾರದು. ವಿಶ್ವಾತ್ಮನಾದ ಮುರಳೀಧರನೇ, ಎಲ್ಲವನ್ನೂ ಬಲ್ಲ ಮಹಾಮಹಿಮ ನೀನು. ನಿನ್ನ ಪಾದಸ್ಪರ್ಶ ಮಾತ್ರದಿಂದಲೇ ಈ ಯಮುನೆ ಪುನೀತಳಾಗುವಳು. ನಿನ್ನಿಂದಲೇ ಈ ಸಮಸ್ಯೆಗೆ ಪರಿಹಾರ ಸಾಧ್ಯ ದೇವಶ್ರೇಷ್ಠನೇ. ಆ ಕಾಳಿಂಗನ ಉದ್ದಟತನ ಮಿತಿಮೀರಿದೆ. ಇದು ಈಗಲೇ ಅವನ ಸೊಕ್ಕಡಗಿಸುವೆ. ಎಲ್ಲವೋ ಕಟುಕ ಕಾಳಿಂಗನೇ, ಸೌಬರಿ ಮುನಿಯು ತಪೋನುಷ್ಠಾನಗೈಯುತ್ತಿರುವ ತಪೋವನವಿದು. ಇಲ್ಲಿನಿಂದ ಆಟಾಟೋಪ ಮೆರೆಯಬೇಡ. ಕೂಡಲೇ ಓಡಿ ಹೋಗು ಇಲ್ಲಿಂದ. ಎಲ ಹೋರನೆ, ಈ ಪುಟ್ಟ ಕಾಯ ಧರಿಸಿ ನನ್ನೆದುರು ದರ್ಪ ನೋಡುವೆಯ? ನನ್ನ ಒಂದೇ ಒಂದು ಉಸಿರು ಇಡೀ ಭೂಮಂಡಲದಲ್ಲೇ ಕೋಲಾಹಲವನ್ನು ಸೃಷ್ಟಿಸುವುದು. ಒಂದು ಹಿಡಿತದಲ್ಲೇ ನಿನ್ನನ್ನು ಭಕ್ಷಿಸಿ ಯಮುನೆಯೊಳಗೆ ಸೆಳೆದು ಬಿಡುವೆ. ಮಗು ಕೃಷ್ಣ, ಎಲ್ಲಿರುವೆ? ಬಾತಕ್ಕ. ಅಯ್ಯೋ, ನನ್ನ ಕತ್ತಲನ್ನು ರಕ್ಷಿಸಿ ಭಗವಂತ. ಯಾರಾದರೂ ನನ್ನ ಕತ್ತಲನ್ನು ಕಾಪಾಡಿ. ಮಗು ಕೃಷ್ಣ, ಕೃಷ್ಣ, ಕೃಷ್ಣ. ಮಾತೆ ಯಶೋದೆ, ಕೃಷ್ಣ ಯಾರೆಂದರಿಯದೆ ಈ ಕಾಳಿಂಗನು ಕಂಟಕನಾಗಿರುವನು. ಕೃಷ್ಣನ ಅಸಾಧಾರಣ ಶಕ್ತಿ, ಮಹಿಮೆ
ದುಃಖಿಸದಿರು ಮಾತೆ. ಮಗು ಕೃಷ್ಣ ಅಮ್ಮ ಹೆದರಬೇಡಮ್ಮ. ಸರ್ವೋತ್ತಮನು, ನಿರ್ದೋಷನು, ಸತ್ಯ, ಜ್ಞಾನ, ಆನಂದಪೂರ್ಣನು, ಸೃಷ್ಟಿಯ ಪ್ರೇರಕನು ನಾನೇ ಆಗಿರುವೆ. ನೀನೇ ನೋಡಮ್ಮ ನಿನ್ನ ಮಗನ ಸಾಮರ್ಥ್ಯವನ್ನು. ಗೆಲುವು ಕಟುಕ ಕಾಳಿಂಗನೇ. ಎಲ್ಲವೋ ಆಲೋಕದ ಬಾಲಕ, ನಾನೆಂದು ತಿಳಿದಿದೆ ಏನಿನಗೆ. ಪ್ರಜಾಪತಿ ಕಶ್ಯಪ ಬ್ರಹ್ಮನ ಮಗ, ಕರ್ತೃ ಸಂಜಾತ ನಾನು, ಸಹಸ್ರ ಹೆಡೆಯ ಆದಿಶೇಷನ ಸೋದರ ನಾನು. ಸಾಕು ಮಾಡು ನಿನ್ನ ವ್ಯರ್ಥಾಲಾಪವನ್ನು, ಕಾಲಹರಣ ಮಾಡದೆ ನನ್ನೊಂದಿಗೆ ಯುದ್ಧ ಮಾಡು. ತೋರಿಸು ನಿನ್ನ ಪ್ರತಾಪವನ್ನು. ಸ್ವರೂಪದಿಂದ ನಭೋಮಂಡಲದಲ್ಲಿ ವ್ಯಾಪಿಸಿವೆ. ಈತನನ್ನು ಪುಟ್ಟ ಬಾಲಕನೆಂದುಕೊಂಡೆ. ಆದರೆ ಈತ ವಿಶ್ವವನ್ನೇ ವ್ಯಾಪಿಸಿ ನಿಂತಿದ್ದಾನಲ್ಲ. ಸಾಧ್ಯವಿಲ್ಲ, ಇವನೊಡನೆ ಯುದ್ಧ ಸಾಧ್ಯವಿಲ್ಲ. ಇವನಿಗೆ ಶರಣಾಗುವುದೇ ಒಳಿತು. ಸ್ವಾಮಿ, ನಿನ್ನ ಸಾಮರ್ಥ್ಯವನ್ನರಿಯದೆ ಕದನ ತಿಳಿದೆ. ಈ ಪಾಮರನನ್ನು ಮನ್ನಿಸು ದೇವ, ಮನ್ನಿಸು. ತಾಳಲಾರೆನು ನಿನ್ನ ಪ್ರಹಾರವನ್ನು. ಸ್ವಾಮಿ, ಬ್ರಹ್ಮದೇವನ ಪ್ರತಿ ಸೃಷ್ಟಿಯಲ್ಲೂ ನೀನೇ ಕಾಣುತ್ತಿರುವೆ. ನನ್ನನ್ನು ಮನ್ನಿಸು ಪ್ರಭು, ಮನ್ನಿಸು. ತ್ರಾಹಿಮಾ, ತ್ರಾಹಿಮಾ.
ಸಾಧ್ಯವಿಲ್ಲ. ಕಾಪಾಡು ಪ್ರಭು, ಕಾಪಾಡು. ಕಾಳಿಂಗನೇ, ನಿನ್ನ ತಪ್ಪನ್ನು ನೀನೇ ಅರಿತುಕೊಂಡೆ. ಜಗತ್ತಿನ ಸಕಲ ಸಂಪತ್ತು ನನ್ನಿಂದಲೇ ಉದ್ಭವವಾಗಿದೆ. ಸಹಸ್ರ ಪುಷ್ಪಗಳಿಂದ ನನ್ನನ್ನು ಅರ್ಚಿಸಿ ನನ್ನ ಪಾದಸ್ಪರ್ಶವಾದ ನಿನ್ನನ್ನು ಗರುಡನು ಏನೂ ಮಾಡಲ. ನಿಶ್ಚಿಂತ. ಕೃತಾರ್ಥನಾದೆ ತಂದೆ, ಕೃತಾರ್ಥನಾದೆ. ನಿನ್ನ ನಿಜ ರೂಪವನ್ನು ಕರುಣಿಸಿ ನಮ್ಮನ್ನು ಹರಸುದೇವಾ. ಧರೆಗೆ ಸುರಿಯುವ ಪ್ರತಿ ನೀರಿನ ಹನಿಯು ಸಾಗರ ಸೇರುವಂತೆ ಯಾವ ನಾಮದಿಂದ ಪೂಜಿಸಿದರೂ ಅದು ನಾನೇ ಆಗಿರುತ್ತೇನೆ. ತತ್ವಮಸಿ, ನಾನೇ ಶ್ರೀಹರಿ. ಬ್ರಹ್ಮನೊಳಗೆ ಬ್ರಹ್ಮನಾಮಕ, ಶಿವನೊಳಗೆ ಶಿವನಾಮಕ. ಜಗತ್ತಿನ ಸೃಷ್ಟಿಯಾಗಳಿಗೆ ದೇವೋತ್ತಮನಾಗಿ, ಅಂತರ್ಯಾಮಿಯು, ಸಾಕ್ಷಿಯು, ಸರ್ವೋತ್ತಮನು ನಾನೇ.